नमस्कार इनसाइड स्टोरी के स्वागत नानु पृथ्वीराज हारनहल्ली आरोप साबीतिगू मुन्ना बसवश्री अवार्ड वापसी मुरुगा स्वामीजी प्रशस्ति के अवमानवायत हेम्मेय प्रशस्ति के दोड्डवर प्रतिक्रिये सरीना इदेवत्तिन इनसाइड स्टोरी मुरुगा अवार्ड वापसी मुरुगा स्वामी पोक्सो प्रकरणक्कू मुंचे मुरुगामठ बृहन् मुरुगामठ समाज सेवे आगिरबहुदु शिक्षण आगिरबहुदु अन्नदासोह वैचारिकते समाजदल्लि साकष्टु विचारगळिगे संबंधपट्टंते ओंदु क्रांतियन्न तरुवंत निट्टिनल्लि बसव तत्वमन्न प्रसारवन्न माडुवंत निट्टिनल्लि क्रांतिकारक हेज्जेगळन्न इडुवंत निट्टिनल्लि प्रतिदिननू कूड ओंदल्ल ओंदु रीतियल्लि अत्युन्नत केलसगळन्न माड्ता चर्चेयल्लि इरुत्तु आदरे मुरुगा स्वामी मेले केली बंदिरुवंत आरोप एल्लो ओंदु कडे अदक्के कप्पु चुक्कियन्न तंदिट्टिरुवंतद्दु मेलनोटक्कंत स्पष्टवागिदे अदरल्लू मेन आगि मुरुगा मठदल्लि प्रतिष्ठित प्रशस्तियन्न कोड्लाग्ता इत्तु बसवश्री प्रशस्तियन्न कोड्लाग्ता इत्तु आ बसवश्री प्रशस्तियन्न पडेदंतवरु इवत्तु बसवश्री प्रशस्ति वापसी निर्धारवन्नु माडिदारु बसवश्री प्रशस्तियन्न वापस कोड्ता इद्दारे कड़े हिंदे गमन एर्ड सविद हद्द साहिति वापस प्रशस्तियन अवार्ड वापसी नड़ीता आ रीतिया शुरुआत अवंत अनुमान मुरुगामठद शिवमूर्ति स्वामीजी जैल हिन्ले मठद वत बसवश्री प्रशस्तियन वापस प्रशस्ति वापस के पत्रकर्त पी साईनाथ निर्धारवे ख्यात पत्रकर्त कूड़ा प्रशस्तिया बसवश्री प्रशस्तिया सविद हद्त आरोप साबीतिगू मुन्ना अवार्ड वापसी सरीना अवंत प्रश्न अवार्ड वापसी मुरुगा स्वामीजी मेल प्रशस्ति मरक प्रतिभटस्ता पुरस्कृतर अवंत प्रश्ने कूड़ा या आरोप बंद मेले आरोप बंद संदर्भदल्ली प्रशस्ति वापस मट्टिगे सरी अथवा तप अदे निर्धार आरोप इंत संदर्भदल प्रशस्तिया वापस मुखांतर विरोधव व्यक्तपड़ी प्रशस्तिया को विविध क्षेत्र समाज दी क्रांतिया तंदवर अंतवर्गे गुरुतिसी प्रशस्तिया को इबर हेसर इन सवि डाक्टर एच सुदर्शन सामाजिक होराटगार इवरी को इसवियल्ली अण्णा हजारे अण्णा हजारे यारी गोत्तिल्ल आ संदर्भदल्लि इसवियल्ले गुर्तिसिबिट्टु सामाजिक कार्यकर्तर अण्णा हजारे बसवश्री प्रशस्तियन्न प्रशस्तिगळु हेंगिरुत्ते अंद्रे व्यक्ति तेगेदुकोंडंत संदर्भदल्लि आ प्रशस्तिय मौल्यनू कूड जास्ति आगुत्ते अदे रीतिया बसवश्री प्रशस्तिया मौल्यनू कूड अष्टे मौल्य अंद्रे अदक्के गौरव इन्नष्टु जास्ति आगता होगता आ रीतिया गुर्तिसिबिट्टु कोड्लाग्ता मेधा पाटकर सामाजिक होराटगारति इवरिगे कोड्लायितु 2002 रल्ली दलाई लामा बौद्ध धर्मगुरु इवरिगे कोड्लायितु 2003 गद्दर क्रांति कवि 2004 रल्ली डाक्टर वंदना शिव परिसर होराटगारति 2005 रल्ली सुभाष पाळेकर सावयव कृषि तज्ञरु इवरिगे कोट्रु 2006 रल्ली शबाना आज़मी बालीवुड नटी 2007 रल्ली स्वामी अग्निवेशवरु सामाजिक होराटगारु साकष्टु क्रांतिकारक हेज्जेयन्न इट्टंतवरु संघर्ष स्वामीजी अंतने करेसिकोळ्तारे इवरे कोड्लायितु 2008 रल्ली दोड्ड मट्टदल्लि हेसरन्न माडिदंतवरु ईपीएस आफीसर आगिद्दंतवरु किरण बेडियवरु इवरन्न गुर्तिसिकोळ्लागुत्ते 2009 रल्ली पीटी उषा क्रीडापटु दोड्ड मट्टदल्लि सेवेयन्न सल्लिसिदंतवरु हेसरन्न माडिदंतवरु पीटी उषा अवरिगे कोड्लागुत्ते 2010 रल्ली एटी आर्यरत्ने गांधीवादि 2011 रल्ली प्रोफेसर एम डि नंजुंडस्वामी रैत होराटगारु यारिगे गोत्तिल्ल हेळि नम्म राज्यदल्लि अवरन्नु कूड गुर्तिसिकोळ्ळलागुत्ते नानु अदक्के हेळिद्दु केलवोंदु प्रशस्तिगळु प्रशस्तियन्न तगोळ्तारल्ल अवरिंद अदर गौरव मौल्य इन्नष्टु हेच्चागुत्ता होगुत्ते 2012 रल्ली शंकर बिद्रि माजी ऐपिएस अधिकारी 2013 रल्ली ऐटी दिग्गजरु अंत करेसिकोळ्ळुवंत नारायण मूर्ति मत्ते सुधा मूर्ति
ಈ ದಂಪತಿಗೆ ಕೊಡಲಾಗುತ್ತೆ. ಇನ್ಫೋಸಿಸ್ ಸಂಸ್ಥಾಪಕರು, ದೊಡ್ಡ ಮಟ್ಟದಲ್ಲಿ ಹೆಸರನ್ನ ಮಾಡಿದಂತವರು, ನಮ್ಮ ರಾಜ್ಯದವರು, ಇವರಿಗೆ ಬಸವಶ್ರೀ ಪ್ರಶಸ್ತಿಯನ್ನು ಕೊಡಲಾಗುತ್ತೆ. 2014 ರಲ್ಲಿ ಮಲಾಲಾ ಯೂಸಫ್ ಜೈ ಮಕ್ಕಳ ಹಕ್ಕುಗಳ ಹೋರಾಟಗಾರ್ತಿ ಇವರೇ ಕೊಡ್ತಾರೆ. 2015 ರಲ್ಲಿ ಪ್ರೊಫೆಸರ್ ಜಿ ವೆಂಕಟ ಸುಬ್ಬಯ್ಯ ನಿಘಂಟು ತಜ್ಞರು, 2016 ರಲ್ಲಿ ಪಿ ಸಾಯಿನಾಥ್ ಅವರು ಪತ್ರಕರ್ತರು, ಇವರೇ ಈಗ ಪ್ರಶಸ್ತಿಯನ್ನು ವಾಪಸ್ ಮಾಡ್ತಾ ಇರುವಂತದ್ದು. ಅದಕ್ಕೆ ಸಾಕಷ್ಟು ಚರ್ಚೆಗಳು ಹುಡುಕೊಂಡಿದ್ದಾರೆ. ಇಟ್ಸ್ ಟೂ ಅರ್ಲಿ ಅಲ್ವಾ? ಒಂದು ಆರೋಪ ಎದುರಾಗಿದೆ, ಅಪರಾಧಿ ಅಂತ ಇನ್ನೂ ಕೂಡ ಕೋರ್ಟ್ನಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅಪರಾಧಿ ಅನ್ನುವಂಥದ್ದು ಯಾವುದೂ ಕೂಡ ಬೆಳವಣಿಗೆಗಳಾಗ್ತಾ ಇರುವಂಥ ಸಂದರ್ಭದಲ್ಲಿ ಅಪರಾಧಿ ಅಂತ ಡಿಸೈಡ್ ಆಗಿಲ್ಲ, ಆದೇಶ ಬಂದಿಲ್ಲ, ಅಥವಾ ಇನ್ನು ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಪ್ರಶಸ್ತಿಯನ್ನು ವಾಪಸ್ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಥವಾ ತಪ್ಪು, ಚರ್ಚೆಗಳಾಗ್ತದೆ. 2017 ರಲ್ಲಿ ಕಾಮೇಗೌಡರು, ಕೆರೆ ಸಂರಕ್ಷಕ ಮಂಡ್ಯದವರು, 2018 ರಲ್ಲಿ ಪ್ರೊಫೆಸರ್ ಚಂದ್ರಶೇಖರ್ ಪಾಟೀಲ್ ಅವರು ಹಿರಿಯ ಸಾಹಿತಿ, ಇವರಿಗೆ ಕೊಡಲಾಗುತ್ತೆ. 2019 ರಲ್ಲಿ ಪಂಡಿತ್ ರಾಜೀವ್ ತಾರನಾಥ್ ಸೀತಾರ್ ವಾದಕ, ಇವರಿಗೆ ಕೊಡ್ತಾರೆ. 2020 ಡಾಕ್ಟರ್ ಕೆ ಕಸ್ತೂರಿ ರಂಗನ್ ಅವರು, ಇಸ್ರೋ ಮಾಜಿ ಅಧ್ಯಕ್ಷರು. 2021 ರಲ್ಲಿ ಪುನೀತ್ ರಾಜ್ಕುಮಾರ್ ಅವರು, ಮರಣೋತ್ತರವಾಗಿ ಬಸವಶ್ರೀ ಪ್ರಶಸ್ತಿಯನ್ನ ಕೊಡಲಾಗುವಂಥದ್ದು ಪುನೀತ್ ರಾಜ್ಕುಮಾರ್ ಅವರಿಗೆ ಮರಣೋತ್ತರವಾಗಿ ಕೊಡ್ತಾರೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಅದನ್ನು ಸ್ವೀಕರಿಸ್ತಾರೆ. ಅವರ ಮನೆಗೆ ಹೋಗಿ ಮುರುಘಾ ಸ್ವಾಮಿ ಕರೀತಾರೆ, ಬಸವಶ್ರೀ ಪ್ರಶಸ್ತಿಯನ್ನು ಈ ಬಾರಿ ನಾವು ಪುನೀತ್ ರಾಜ್ಕುಮಾರ್ ಅವರಿಗೆ ಕೊಡ್ತಾ ಇದ್ದೀವಿ, ಸೊ ಬಂದು ಸ್ವೀಕರಿಸಬೇಕು ಅಂತ. ಸೊ ಹೀಗಾಗಿ ದೊಡ್ಡ ಕಾರ್ಯಕ್ರಮ ಆಗುತ್ತೆ, ಹೋಗಿ ಸ್ವೀಕರಿಸ್ತಾರೆ. ಈಗ ಅದೇ ಚರ್ಚೆ ಆಗ್ತಾ ಇರುವಂಥದ್ದು, ಸಾಕಷ್ಟು ಜನ ಸಮಾಜದಲ್ಲಿ ಈ ಒಂದು ಪ್ರಶಸ್ತಿಯನ್ನು ವಾಪಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಒಬ್ಬೊಬ್ಬರದ್ದು ಕೂಡ ಒಂದೊಂದು ರೀತಿಯಾದಂಥ ಅಭಿಪ್ರಾಯ. ಯಾಕೆಂದರೆ ಈ ಒಂದು ಪ್ರಶಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬರೋದಾದರೆ ಒಬ್ಬೊಬ್ಬರದ್ದು ಕೂಡ ಒಂದೊಂದು ರೀತಿಯಾದಂಥ ನಿಲುವಿರುತ್ತೆ. ಯಾಕೆಂದರೆ ಇಂಥ ಒಬ್ಬ ವ್ಯಕ್ತಿಯಿಂದ ಪ್ರಶಸ್ತಿಯನ್ನು ಪಡೆದಿದ್ದಂಥದ್ದು ಸರಿನಾ ಅನ್ನುವಂಥ ಪ್ರಶ್ನೆ ಒಂದು ಕಡೆ ಇದೆ, ಅಥವಾ ಇವರು ಇನ್ನೂ ಕೂಡ ಅಪರಾಧಿನೇ ಆಗಿಲ್ಲ, ಆಗ್ಲೇ ಈ ಪ್ರಶಸ್ತಿ ವಾಪಸ್ ಮಾಡ್ತಾ ಇರುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ನಾ ಕೆಲವೊಂದು ಪ್ರಶ್ನೆಗಳಿದ್ದಾವೆ, ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತೀವಿ. ಯಾವ ರೀತಿಯಾದಂಥ ಪ್ರಶ್ನೆಗಳು ಅರೈಸ್ ಆಗ್ತಾ ಇದೆ ಈ ಪ್ರಶಸ್ತಿ ವಾಪಸ್ ಮಾಡ್ತಾ ಇರುವಂಥ ನಿರ್ಧಾರದಿಂದಾಗಿ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಆರೋಪ ಸಾಬೀತಿಗೂ ಮುನ್ನ ಅವಾರ್ಡ್ ವಾಪಸಿ ಅನ್ನುವಂಥದ್ದು ಸರಿನಾ? ಇಟ್ಸ್ ಟೂ ಅರ್ಲಿ ಆಗುತ್ತಲ್ವಾ? ಯಾಕೆಂದರೆ ಅವರು ಅಪರಾಧಿ ಅಲ್ಲ, ಆರೋಪ ಬಂದಿದೆ, ಇಂಥ ಸಂದರ್ಭದಲ್ಲೇ ವಾಪಸಿ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು. ಆರೋಪ ಸಾಬೀತಾದ ಮೇಲೂ ಕೂಡ ಅವಾರ್ಡ್ ವಾಪಸಿ ಸರಿನಾ? ಅಂದರೆ ಆರೋಪ ಸಾಬೀತಾದ ಮೇಲೆ ನೀವು ಅವಾರ್ಡನ್ನು ವಾಪಸ್ ಮಾಡಿದರೆ ಓಕೆ, ಸಾಬೀತಿಗೂ ಮುನ್ನ ಮಾಡ್ತಾ ಇರುವಂಥದ್ದು ಸರಿನಾ ತಪ್ಪಾ ಅನ್ನುವಂಥದ್ದೇ ಚರ್ಚೆ ಇವತ್ತಿಂದು. ಅವಾರ್ಡ್ ವಾಪಸಿ ಮುರುಘಾ ಸ್ವಾಮೀಜಿ ಮೇಲಿನ ಸಿಟ್ಟ ಅಂತ. ಯಾಕೆಂದರೆ ಈ ಪಿ ಸಾಯಿನಾಥ್ ಅವರು ಹಿರಿಯ ಪತ್ರಕರ್ತರು, ಖ್ಯಾತ ಪತ್ರಕರ್ತರು, ಸಾಕಷ್ಟು ಮಾಹಿತಿ ಅವ್ರಿಗೂ ಕೂಡ ಬಂದಿರುತ್ತೆ. ಆ ಮಾಹಿತಿಯನ್ನು ಆಧರಿಸ್ಬಿಟ್ಟೆ ಏನಾದರೂ ಕೆಲವೊಂದು ಮೂಲಗಳಿಂದ ಮಾಹಿತಿ ಬಂದಿರುವಂಥ ಹಿನ್ನೆಲೆಯಲ್ಲೇ ಅವರೇನಾದರೂ ಪ್ರಶಸ್ತಿಯನ್ನು ವಾಪಸ್ ಮಾಡಿದ್ರ ಅನ್ನುವಂಥ ಪ್ರಶ್ನೆಗಳು ಚರ್ಚೆಗಳು ಇದೆ. ನಾ ಪ್ರಶಸ್ತಿ ಮರಳಿಸುವ ಮೂಲಕ ಪ್ರತಿಭಟಿಸ್ತಾ ಇದ್ದಾರೆ ಪುರಸ್ಕೃತರು, ಅದು ಹೌದಾಗುತ್ತೆ. ಯಾರೆಲ್ಲ ವಾಪಸ್ ಮಾಡಲಿಕ್ಕೆ ನಿರ್ಧಾರವನ್ನು ಕೈಗೊಳ್ತಾರೆ ಅವರೆಲ್ಲ ಒಂದು ಕಡೆ ಆ ಬಾಲಕಿಯರ ಪರವಾಗಿ ನಾವಿದ್ದೀವಿ, ಅವರ ಮನೋಬಲವನ್ನು ಹೆಚ್ಚಿಸುವಂಥ ನಿಟ್ಟಿನಲ್ಲಿ ನಾವು ಪ್ರಶಸ್ತಿಯನ್ನು ವಾಪಸ್ ಮಾಡಿದಂಥ ಸಂದರ್ಭದಲ್ಲಿ ಸಹಜವಾಗಿ ಅದಾಗತ್ತೆ ಅನ್ನುವಂಥ ಒಂದು ನಿರ್ಧಾರ ಕೈಗೊಂಡಿರ್ತಾರೆ. ಅದಕ್ಕೆ ಪಿ ಸಾಯಿನಾಥ್ ಅವರ ಒಂದು ಪ್ರಶಸ್ತಿ ವಾಪಸ್ಸನ್ನು ನೋಡಿದ್ರೆ ಗೊತ್ತಾಗುತ್ತೆ ಮೇಲ್ನೋಟಕ್ಕೆ ಅನ್ನುವಂಥ ಚರ್ಚೆಗಳು ಕೂಡ ಇರುವಂಥದ್ದು. ಅವಾರ್ಡ್ ವಾಪಸಿಯಿಂದ ಸಮಾಜಕ್ಕೆ ಕೊಡುವಂಥ ಸಂದೇಶ ಏನು ಅನ್ನುವಂಥ ಪ್ರಶ್ನೆ ಬರುತ್ತೆ. ಅವಾರ್ಡ್ ವಾಪಸಿಯಿಂದ ಸಮಾಜಕ್ಕೆ ಕೊಡುವಂಥ ಸಂದೇಶ ಏನು ಅಂದರೆ ನಾವು ಪ್ರತಿಭಟಿಸ್ತಾ ಇದ್ದೀವಿ, ನಮ್ಮ ಪ್ರತಿಭಟನೆಯ ಸಂಕೇತನೇ ಪ್ರಶಸ್ತಿ ವಾಪಸನ್ನು ಮಾಡ್ತಾ ಇರುವಂಥದ್ದೇ ಆಗುತ್ತೆ ಇಲ್ಲಿ. ಯಾಕೆಂದರೆ ಇಲ್ಲಿ ಮುರುಘಾ ಶರಣರ ಮೇಲೆ ಬಂದಿರುವಂಥ ಒಂದು ಆರೋಪ ಚಿಕ್ಕ ವಿಚಾರ ಅಲ್ಲ, ಪೋಕ್ಸೋದಂಥ ಪ್ರಕರಣ ಆರೋಪ ಬಂದಿರುವಂಥ ಹಿನ್ನೆಲೆಯಲ್ಲಿ ಇದನ್ನು ಸುಮ್ಮನೆ ಏನೋ ಬರೀ ಆರೋಪ ಮಾಡ್ಕೊಂಡು ಕೂರ್ಲಿಕ್ಕಾಗಲ್ಲ, ಇದನ್ನು ಖಂಡಿಸಬೇಕಾಗತ್ತೆ. ಹಾಗೆ ಈ ಚರ್ಚೆಗಳು ಸಮಾಜದಲ್ಲಿ ನಡೀತಾ ಇರುವಂಥ ಸಂದರ್ಭದಲ್ಲಿ ಮತ್ತಷ್ಟು ನಾವು ಕೂಡ ಧ್ವನಿಯಾಗಬೇಕಾಗುತ್ತೆ ಅನ್ನುವಂಥ ಪ್ರಶ್ನೆಗಳು ಇರುವಂಥದ್ದು. ನಾ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಅಪ್ಡೇಟ್ಸನ್ನು ನೀಡ್ತಾ ಹೋಗ್ತೀನಿ, ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಆದರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ವೆಲ್ಕಮ್ ಬ್ಯಾಕ್. ಮುರುಘಾ ಮಠದಲ್ಲಿ ಪೊಲೀಸರಿಂದ ಮಹಜರು ಮಾಡಲಾಗ್ತಾ ಇದೆ. ಸತತ 2 ಗಂಟೆಗಳ ಕಾಲ ಮಹಜರು ಪ್ರಕ್ರಿಯೆ ನಡೀತಾ ಇರುವಂಥದ್ದು. ಸ್ವಾಮೀಜಿ ಬೆಡ್ರೂಮು ಸ್ನಾನದ ಕೋಣೆ ಬಳಿ ಮಹಜರನ್ನ ಮಾಡಲಾಗ್ತಾ ಇದೆ. ಸ್ಕೈವಾಕ್ ಸಮೀಪ ಹಾಸ್ಟೆಲ್ ಬಳಿ ಸ್ಥಳ ಮಹಜರನ್ನ ಮಾಡಲಾಗ್ತಾ ಇದೆ. ಸಂತ್ರಸ್ತ ಬಾಲಕಿಯರು ಸೂಚಿಸಿದ್ದಂಥ ಪ್ರತಿ ಸ್ಥಳದಲ್ಲೂ ಕೂಡ ಪರಿಶೀಲನೆಯನ್ನು ಮಾಡಲಾಗ್ತಾ ಇದೆ.
ಮಹಜರು ಪ್ರಕ್ರಿಯೆಯನ್ನ ವಿಡಿಯೋ ಮಾಡಿದ್ದಾರೆ ಪೊಲೀಸರು. ಪ್ರತಿಯೊಂದನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡಲಾಗುತ್ತದೆ. ಅವರ ವಿಚಾರಣೆಯನ್ನ ಮಾಡಿದಂತದ್ದಾಗಿರಬಹುದು ಅಥವಾ ಅವರನ್ನ ಇಲ್ಲಿ ಮಠಕ್ಕೆ ಕರೆತಂದು ಮಹಜರನ್ನ ಮಾಡಲಾಗ್ತಾರುವಂತ ವಿಚಾರ ಆಗಿರಬಹುದು. ಪ್ರತಿಯೊಂದನ್ನು ಕೂಡ ವಿಡಿಯೋ ರೆಕಾರ್ಡ್ ಮಾಡಲಾಗ್ತದೆ. ಸ್ಥಳ ಮಹಜರು ವೇಳೆ ಕೃತ್ಯಕ್ಕೆ ಸಂಬಂಧಿಸಿದಂತ ಕೆಲ ಸಾಕ್ಷ್ಯ ಮಾಹಿತಿಯನ್ನ ಸಂಗ್ರಹಿಸಲಾಗ್ತದೆ. ಅದೇನ್ ಸಾಕ್ಷ್ಯ ಉಳಿದಿದೆಯೋ ಗೊತ್ತಿಲ್ಲ. ನಮ್ಮ ಮಠದ ಸಿಬ್ಬಂದಿಯಿಂದ ಕೆಲ ಮಾಹಿತಿಯನ್ನ ಪಡಿತಾ ಇದ್ದಾರೆ ಪೊಲೀಸರು. ಶ್ರೀಗಳ ಕೋಣೆಗೆ ಯಾರ್ಯಾರು ಹೋಗ್ತಾ ಇದ್ರು ಅಂತ ಮಾಹಿತಿಯನ್ನ ಸಂಗ್ರಹಿಸಲಾಗಿದೆ. ಶ್ರೀಗಳ ಕೋಣೆಯಲ್ಲಿ ಯಾರಿಗೆ ಪ್ರವೇಶ ಇತ್ತು, ಕೊಠಡಿಗೆ ಹೆಂಗಸರು ಹೋಗ್ತಾ ಇದ್ರ, ಯಾರನ್ನ ಕರ್ಕೊಂಡು ಹೋಗ್ತಾ ಇದ್ರು, ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನ ಪಡಿತಾ ಇದ್ದಾರೆ ಪೊಲೀಸರು. ಕೊಠಡಿಯಲ್ಲಿ ಇದ್ದಂತ ಬಟ್ಟೆಯನ್ನ ವಶಪಡಿಸಿಕೊಂಡಿದ್ದಾರೆ ಪೊಲೀಸರು. ಮಹಜರು ಬಳಿಕ ಡಿವೈಎಸ್ಪಿ ಕಚೇರಿಗೆ ವಾಪಸ್ ಕರೆದೊಯ್ದಿದ್ದಾರೆ. ಇದಕ್ಕೆ ಮತ್ತಷ್ಟು ಡೀಟೇಲ್ಸ್ ಅನ್ನು ನೀಡ್ತಾರೆ. ಚಿತ್ರದುರ್ಗದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಎಸ್ ಮಂಜು, ಇವತ್ತು ಮಹಜರು ಪ್ರಕ್ರಿಯೆ ನಡೆದಿದ್ದಂಥದ್ದು ಯಾವ ರೀತಿಯಾಗಿ ನಡೀತು, ಏನೇನೆಲ್ಲ ಸಾಕ್ಷ್ಯಗಳು ಸಿಕ್ಕಿದೆ ಅಂತ ಹೇಳಲಾಗ್ತದೆ? ನನಗಂತೂ ಗೊತ್ತಿಲ್ಲ, ಸಾಕ್ಷ್ಯ ಸಿಕ್ಕಿದೆ ಅನ್ನುವಂಥದ್ರ ಬಗ್ಗೆ ನಂಬಿಕೆ ಅಂತೂ ಇಲ್ಲ. ಯಾಕೆಂದರೆ ಸಿಕ್ಕಿರುವಂಥ 7 ದಿನದಲ್ಲಿ ಸಾಕ್ಷ್ಯ ನಾಶ ಆಗಿದೆ ಅನ್ನುವಂಥದ್ರ ಬಗ್ಗೆನೇ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಎಸ್, ಖಂಡಿತವಾಗ್ಲೂ ಪೃಥ್ವಿ. ಪೊಲೀಸ್ ಕಸ್ಟಡಿಯಲ್ಲಿದ್ದಂತಹ ಮುರುಘಾ ಮಠದ ಸ್ವಾಮೀಜಿಯವರನ್ನ 12 ಗಂಟೆ ಸುಮಾರಿಗೆ ಮಠಕ್ಕೆ ಕರ್ಕೊಂಡು ಹೋಗ್ತಾರೆ. ಸುಮಾರು 2 ಗಂಟೆಗಳ ಕಾಲ ಸತತವಾಗಿ ಮಹಜರು ಪ್ರಕ್ರಿಯೆಯನ್ನು ಕೂಡ ಅಷ್ಟೇ ಮುಗಿಸ್ತಾರೆ. ಅದರಲ್ಲೂ ಕೂಡ ಅಷ್ಟೇ ಪ್ರಮುಖವಾಗಿ ಬಾಲಕಿಯರು ಆರೋಪ ಮಾಡಿದಂತೆ ಸ್ವಾಮೀಜಿಯವರ ಕೊಠಡಿ ಏನಿತ್ತು ಆ ಒಂದು ಕೊಠಡಿ ಭಾಗದಲ್ಲಿ ಕೂಡ ಅಷ್ಟೇ ಮೊದಲನೇದಾಗಿ ಸುಮಾರು 1/2 ಗಂಟೆಗೂ ಹೆಚ್ಚಿನ ಕಾಲ ಒಂದು ಮಹಜರನ್ನು ಕೂಡ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಅವರು ಧರಿಸಿದ್ದಂತಹ ಒಂದಷ್ಟು ಬಟ್ಟೆಗಳನ್ನ ಪೊಲೀಸರು ಸೀಸ್ ಮಾಡ್ಕೊಂಡು ಅದನ್ನು ಕೂಡ ಅಷ್ಟೇ ತಗೊಂಡು ಬಂದಿದ್ದಾರೆ. ಇದಾದ ಬಳಿಕ ಸ್ನಾನದ ಕೋಣೆ ಏನಿದೆ ಆ ಒಂದು ಸ್ನಾನದ ಕೋಣೆಯಲ್ಲೂ ಕೂಡ ಅಷ್ಟೇ ಮಹಜರನ್ನು ಮಾಡಿದ್ದಾರೆ. ಇದ ಜೊತೆಗೆ ಆ ಒಂದು ಸ್ಕೈವಾಕ್ ಏನಿದೆ ಆ ಒಂದು ಸ್ಕೈವಾಕ್ನ ಬಳಿ ಮತ್ತು ಹಾಸ್ಟೆಲ್ನ ಸಮೀಪದಲ್ಲಿಯೂ ಕೂಡ ಅಷ್ಟೇ ಈಗಾಗಲೇ ಮಹಜರು ಪ್ರಕ್ರಿಯೆಯನ್ನು ಮುಗಿಸ್ಕೊಂಡು ಪೊಲೀಸರು ಬಂದಿರುವಂಥದ್ದು. ಜೊತೆಗೆ ಮಹಜರು ಮಾಡುವಂತಹ ಟೈಮ್ನಲ್ಲಿ ಪ್ರಮುಖವಾಗಿ ಈ ಒಂದು ಸ್ವಾಮೀಜಿಯವರ ಕೋಣೆಯನ್ನು ಯಾರು ಕ್ಲೀನಿಂಗ್ ಮಾಡ್ತಿದ್ರು, ಜೊತೆಗೆ ಪ್ರಮುಖವಾಗಿ ಹಾಸ್ಟೆಲ್ನಿಂದ ಸ್ವಾಮೀಜಿಯವರ ಕೊಠಡಿಗೆ ಯಾರು ಬಾಲಕಿಯರನ್ನ ಕಳಿಸ್ಕೊಡ್ತಾ ಇದ್ರು ಅನ್ನುವಂಥದ್ರ ಕುರಿತಾಗೂ ಕೂಡ ಅಷ್ಟು ಒಂದಷ್ಟು ವಿಚಾರಗಳನ್ನು ಮಹಜರು ಸಮಯದಲ್ಲಿ ಅಲ್ಲಿದ್ದಂಥ ಸಿಬ್ಬಂದಿಗೆ ಕೇಳಿರುವಂಥದ್ದು. ಆದರೆ ಅಲ್ಲಿ ಕ್ಲೀನಿಂಗ್ ಮಾಡ್ತಿದ್ದಂತಹ ವ್ಯಕ್ತಿ ಇವತ್ತು ಪೊಲೀಸರಿಗೆ ಸಿಗದ ಕಾರಣಕ್ಕೋಸ್ಕರ ಬಹುತೇಕ ನಾಳೆ ಆತನನ್ನು ವಿಚಾರಣೆಗೆ ಒಳಪಡಿಸುವಂಥ ಸಾಧ್ಯತೆಗಳು ಇದೆ. ಜೊತೆಗೆ ಇನ್ವೆಸ್ಟಿಗೇಷನ್ ಟೈಮ್ನಲ್ಲಿ ಕೂಡ ಅಷ್ಟೇ ಸ್ವಾಮೀಜಿ ಪೊಲೀಸರ ಮುಂದೆ ಹೇಳಿರುವಂಥದ್ದು, ನಾನು ಕೊಠಡಿಯಲ್ಲಿ ಒಬ್ಬನೇ ಇರ್ತಾ ಇರಲಿಲ್ಲ, ನನ್ನ ಜೊತೆಯಲ್ಲಿ ಕೂಡ ಅಷ್ಟು ಒಂದಷ್ಟು ಜನ ಇರ್ತಾ ಇದ್ರು ಅಂತ ಹೇಳಿದ್ದು. ಅವರ ಜೊತೆ ನಿರಂತರವಾಗಿದ್ದಂಥವ್ರು ಯಾರು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ. ಯಾಕಂದರೆ ಅವರ ಜೊತೆ ಇದ್ದಂಥವ್ರಿಗಾದರೆ ಯಾರು ಕರ್ಕೊಂಡು ಬರ್ತಾ ಇದ್ರು ಬಾಲಕಿಯರನ್ನ, ಯಾರು ಕಳಿಸ್ಕೊಡ್ತಾ ಇದ್ರು, ಯಾವಾಗ ಬರ್ತಿದ್ರು, ಯಾವ ಟೈಮ್ಗೆ ಬರ್ತಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಗೊತ್ತೇ ಗೊತ್ತಾಗಿರುತ್ತೆ. ಆ ಒಂದು ಕಾರಣಕ್ಕೆ ಅದು ಇದ್ದಂಥವ್ರು ಯಾರು ಅನ್ನೋದ್ರ ಬಗ್ಗೆ ಕೂಡ ಅಷ್ಟು ಈಗಾಗಲೇ ಒಂದಷ್ಟು ಮಾಹಿತಿಗಳನ್ನು ಪೊಲೀಸರು ಕಲೆ ಹಾಕ್ತಿರುವಂಥದ್ದು. ಇನ್ನು ಜೊತೆಗೆ ಪ್ರಮುಖವಾಗಿ ಮಠದಲ್ಲಿರುವಂಥ ಸಿಸಿ ಕ್ಯಾಮ್ರಾದ ದೃಶ್ಯಾವಳಿಗಳನ್ನು ಕೂಡ ಅಷ್ಟು ಈಗಾಗಲೇ ಪೊಲೀಸರು ಪರಿಶೀಲನೆಯನ್ನು ಮಾಡ್ತಿರುವಂಥದ್ದು. ಇದೆಲ್ಲ ಒಂದು ಕಡೆ ಇನ್ವೆಸ್ಟಿಗೇಷನ್ ಆದಂತಹ ಬಳಿಕ ಮಹಜರ ಟೈಮ್ನಲ್ಲಿ ಮಾಡೇ ಮಾಡಬೇಕಾಗಿರುತ್ತೆ, ಮಾಡಿದ್ದಾರೆ. ಆದರೆ ಇಲ್ಲಿ ಮೂಡ್ತಿರುವಂತಹ ಒಂದು ಅನುಮಾನ ಅಂತಂದ್ರೆ 7 ದಿನಗಳಾದಂತಹ ಬಳಿಕ, ಅಂದರೆ FIR ದಾಖಲಾದಂತಹ ಬಳಿಕ 7 ದಿನಗಳಾಗಿರುವಂಥದ್ದು, FIR ಆದಂತಹ ಬಳಿಕ ಈಗ ಹೋದ್ರೆ ಇನ್ವೆಸ್ಟಿಗೇಷನ್ಗೆ ಅಂತ ಏನು ಸಾಕ್ಷ್ಯಗಳು ಸಿಗುತ್ತೆ ಅನ್ನುವಂಥದ್ದು ಸಹಜವಾಗಿ ಮೂಡುವಂಥ ಅನುಮಾನ. ಯಾಕಂದರೆ FIR ಆದಂತಹ ಬಳಿಕ ಇದೇ ಮುರುಘಾ ಮಠದ ಸ್ವಾಮೀಜಿಗಳು ಅವರ ಕೊಠಡಿಯಲ್ಲೇ ಉಳ್ಕೊಂಡಿರ್ತಾರೆ. ಆದರೆ ಪೊಲೀಸ್ ಅರೆಸ್ಟ್ ಮಾಡೋವರೆಗೂ ಕೂಡ ಅಷ್ಟೇ ಅವರೇ ಕೊಠಡಿಯಲ್ಲಿದ್ದಂಥವರು ಸಾಕ್ಷಿಗಳನ್ನು ಯಾಕೆ ನಾಶ ಮಾಡಿರಬಾರ್ದು ಅನ್ನುವಂಥದ್ದು ಈಗ ಮೂಡ್ತಿರುವಂಥ ಒಂದು ಪ್ರಶ್ನೆ. ಇದಿಷ್ಟೇ ಅಲ್ಲದೆ ಬೇಕಾದಂತಹ ಎವಿಡೆನ್ಸ್ಗಳನ್ನು ಅವರ ಮಠದಲ್ಲೇ ಇದ್ದುಕೊಂಡು ನಾಶವನ್ನು ಮಾಡಿದ್ರ ಅನ್ನುವಂಥದ್ದು ಕೂಡ ಅಷ್ಟೇ ಈಗ ಸಾರ್ವಜನಿಕ ವಲಯದಲ್ಲಿ ಮೂಡ್ತಿರುವಂಥ ಒಂದು ಪ್ರಶ್ನೆ. ಇಷ್ಟೆಲ್ಲದರ ನಡುವೆ 7 ದಿನಗಳಾದಂತಹ ಬಳಿಕ ಪೊಲೀಸರು ಇವತ್ತು ಹೋಗಿ ಮಹಜರನ್ನು, ಈ ಮಹಜರು ಪ್ರಕ್ರಿಯೆ ಸಂದರ್ಭದಲ್ಲಿ ಶ್ರೀಗಳು ಭಾವುಕರಾದ್ರಂತೆ, ಮುರುಘಾಸ್ವಾಮಿ ಭಾವುಕರಾದ್ರಂತೆ. ಏನು ವಿಚಾರಕ್ಕೆ, ಯಾವ ರೀತಿಯಾಗಿ ತಮ್ಮ ಭಾವುಕತೆಯನ್ನು ವ್ಯಕ್ತಪಡಿಸಿದ್ರಂತೆ, ಏನಕ್ಕೆ ಬೇಸರ ಆಯ್ತಂತೆ? ಎಲ್ಲೋ ಒಂದು ರೀತಿ ಆ ಒಂದು ಮುರುಘಾ ಮಠದ ಪೀಠಾಧಿಕಾರಿಗಳಾಗಿ ಅವರನ್ನು ಈಗಾಗಲೇ ಇಳಿಸಿರುವಂಥದ್ದು, ಬೇರೆಯವರನ್ನು ಪೀಠಾಧ್ಯಕ್ಷರಾಗಿ ಅಲ್ಲಿ ನೇಮಕವನ್ನು ಕೂಡ ಮಾಡಿದ್ದಾರೆ. ಎಲ್ಲೋ ಒಂದು ರೀತಿ ಒಬ್ಬ ಇಷ್ಟು ದಿನಲ್ಲೂ ಕೂಡ ಅಷ್ಟೇ ರಾಜಾರಾಶವಾಗಿ ಹೋಗ್ತಿದ್ದಂತಹ ಒಂದು ಸ್ವಾಮೀಜಿಗಳು ಇವತ್ತು ಪೊಲೀಸರ ಸುಪರ್ದಿಯಲ್ಲಿ ಹೋಗಿರುವಂಥದ್ದು, ಪೊಲೀಸರ ಬಂದೋಬಸ್ತ್ನಲ್ಲಿ ಹೋಗಿರುವಂಥದ್ದು, ಸ್ವತಂತ್ರವಾಗಿ ಎಲ್ಲಿಯೂ ಕೂಡ ಅಷ್ಟೇ ಅವರು ಹೋರಾಟ ಮಾಡೋದಕ್ಕೆ ಅವಕಾಶ ಕೂಡ ಇರೋದಿಲ್ಲ. ಯಾಕಂದರೆ ಅವರು ಪೊಲೀಸ್ ಕಸ್ಟಡಿಯಲ್ಲಿರೋ ಕಾರಣಕ್ಕೋಸ್ಕರ. ಜೊತೆಗೆ ಆ ಒಂದು ಗದ್ದುಗೆಯನ್ನು ನೋಡಿದಂಥ ಟೈಮ್ನಲ್ಲೂ ಕೂಡ ಅಷ್ಟೇ ಎಲ್ಲೋ ಒಂದು ರೀತಿ ಪ್ರತಿನಿತ್ಯ ಹೋಗಿ ಅಲ್ಲಿ ಪೂಜೆಯನ್ನು ಮಾಡ್ತಿದ್ರು, ಮಕ್ಕಳೊಂದಿಗೆ ಪ್ರಾರ್ಥನೆಯನ್ನು ಮಾಡ್ತಿದ್ರು. ಆದರೆ ಅಂಥವ್ರಿಗೆ ಇವತ್ತು ಅದು ಯಾವುದಕ್ಕೂ ಕೂಡ ಅವಕಾಶ ಇಲ್ಲವಲ್ಲ ಅನ್ನುವಂಥದ್ದು ಎಲ್ಲೋ ಒಂದು ರೀತಿ ಸಹಜವಾಗಿ ಅವರು ಭಾವುಕರಾಗೋದಕ್ಕೆ ಒಂದು ರೀತಿ ಅಂತ ರೀಸನ್ ಅಂತಲೇ ಹೇಳ್ಬೋದು. ಜೊತೆಗೆ ಅವರ ಕೊಠಡಿಯ ಒಳಭಾಗದಲ್ಲಿ ಹೋದಂಥ ಟೈಮ್ನಲ್ಲಿ ಕೂಡ ಅಷ್ಟೇ ಸಾಕಷ್ಟು ಸಂಖ್ಯೆಯಲ್ಲಿ ಬಂದವರನ್ನು ಸಭೆ ಮಾಡ್ತಿದ್ರು, ಭೇಟಿ ಮಾಡ್ತಿದ್ರು,
ಮೀಟಿಂಗ್ಗಳು ಇದ್ಯಾವುದಕ್ಕೂ ಕೂಡ ಅಷ್ಟೇ ಇನ್ನು ಮುಂದೆ ಆಸ್ಪದ ಇರೋದಿಲ್ವಲ್ಲ ಅನ್ನುವಂತದ್ದು ಸಹಜವಾಗಿ ಅವರು ಭಾವುಕರಾಗೋದಕ್ಕೆ ಒಂದು ರೀತಿಯಾದಂತ ರೀಸನ್ ಅಂತಾನೆ ಹೇಳಬಹುದು ಪೃಥ್ವಿ. ಓಕೆ ಮಂಜು, ಮತ್ತಷ್ಟು ಅಪ್ಡೇಟ್ಸ್ ಅನ್ನು ಪಡ್ಕೊಳ್ತಾ ಹೋಗ್ತೀನಿ, ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ. ವೆಲ್ಕಮ್ ಬ್ಯಾಕ್. ಶಿವಮೂರ್ತಿ ಸ್ವಾಮೀಜಿಗೆ ನಾಳೆಯೇ ನಿರ್ಣಾಯಕ ದಿನಾನ, ಏಕೆಂದ್ರೆ ನಾಳೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗಿದೆ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದಂತ ಸಂದರ್ಭದಲ್ಲಿ ನ್ಯಾಯಾಂಗ ಬಂಧನನ ಅಥವಾ ಮತ್ತೆ ಕಸ್ಟಡಿ ಕೇಳ್ತಾರಾ ಅನ್ನುವಂಥದ್ದು ಒಂದು ಕಡೆ, ಆದರೆ ಜೈಲ ಬೇಲ ಅನ್ನುವಂಥದ್ದು ಕೂಡ ನಿರ್ಧಾರ ಆಗಲಿದೆ. ನಾಳೆ ಪೊಲೀಸ್ ಕಸ್ಟಡಿ ಅಂತ್ಯ ಆಗಿರುವಂಥದ್ದು, ಮತ್ತೆ ಕೋರ್ಟ್ಗೆ ಸ್ವಾಮೀಜಿಯನ್ನ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಆರ್ಯ, ನೇರ ಸಂಪರ್ಕದಲ್ಲೇ ಇದ್ದಾರೆ. ಮಂಜು, ನಾಳೆ ಪೊಲೀಸ್ ಕಸ್ಟಡಿ ಅಂತ್ಯವಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಕೋರ್ಟ್ ಏನ್ ಮಾಡುತ್ತೆ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂಥದ್ದು, ಮತ್ತೆ ಪೊಲೀಸ್ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇದೆಯಾ ಪೊಲೀಸರು? ಪೃಥ್ವಿ, ಸದ್ಯಕ್ಕಿರುವಂತಹ ಮಾಹಿತಿಯ ಪ್ರಕಾರವಾಗಿ ಮುರುಘಾ ಸ್ವಾಮೀಜಿಯವ್ರನ್ನ ಯಾವುದೇ ರೀತಿಯಂತ ಇಂಟ್ರಾಗೇಷನ್ಗೆ ಅವಶ್ಯಕತೆ ಇಲ್ಲ ಅನ್ನುವಂತಹ ಒಂದು ಕೊನೆಯ ಹಂತಕ್ಕೂ ಕೂಡ ಅಷ್ಟೇ ಪೊಲೀಸರು ಬಂದಿರುವಂಥದ್ದು. ಯಾಕಂದ್ರೆ ಅವರ ಒಂದು ಸ್ಥಳ ಮಹಾಜರಾಗಿರ್ಬೋದು ಅಥವಾ ಅವರ ಪುರುಷತ್ವ ಪರೀಕ್ಷೆ ಆಗಿರ್ಬೋದು ಅಥವಾ ವೈದ್ಯಕೀಯ ಪರೀಕ್ಷೆ ಆಗಿರ್ಬೋದು, ಒಂದಷ್ಟು ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ಳೋಂತಾಗಿರ್ಬೋದು, ಇದೆಲ್ಲವನ್ನು ಕೂಡ ಈಗಾಗಲೇ ಕಂಪ್ಲೀಟ್ ಮಾಡಿರುವಂಥ ಕಾರಣಕ್ಕೋಸ್ಕರ, ಜೊತೆಗೆ ರಶ್ಮಿ ಕೊಟ್ಟಂತಹ ಸ್ಟೇಟ್ಮೆಂಟು ಮತ್ತು 164 ಅಡಿಯಲ್ಲಿ ಕೊಟ್ಟಂತಹ ಬಾಲಕಿಯರ ಸ್ಟೇಟ್ಮೆಂಟ್ ಏನಿದೆ, ಆ ಎರಡೂ ಸ್ಟೇಟ್ಮೆಂಟ್ಗಳು ಕೂಡ ಈಗಾಗಲೇ ಒಂದಷ್ಟು ಪ್ರಶ್ನಾವಳಿಗಳನ್ನು ಮಾಡಿದ್ದು, ಅವರಿಂದ ಒಂದಷ್ಟು ಉತ್ತರಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಈ ಒಂದು ಕಾರಣಕ್ಕೋಸ್ಕರ ಬಹುತೇಕ ನಾಳೆ ಬೆಳಿಗ್ಗೆ 11 ಗಂಟೆಗೆ ಏನು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ಮತ್ತೆ ಪೊಲೀಸ್ ಕಸ್ಟಡಿಗೆ ಕೇಳುವಂಥದ್ದು ತೀರಾ ಅಂದರೆ ತೀರಾ ಕಡಿಮೆ ಅನ್ನುವಂತಹ ಒಂದು ಈಗಾಗಲೇ ಮಾತುಗಳು ಕೇಳಿ ಬರ್ತಿರುವಂಥದ್ದು. ಒಂದು ವೇಳೆ ಏನಾದರೂ ಇವರು ಕಸ್ಟಡಿಗೆ ಬೇಡ ಅವರು ಅಂದಂತಹ ವೇಳೆಯಲ್ಲಿ ಅವ್ರಿಗೆ ಮುಂದಿನ ಇರುವಂತಹದ್ದು ಎರಡೇ ಎರಡು ದಾರಿಗಳು, ಒಂದು ಜೈಲ್ಗೆ ಹೋಗ್ಬೇಕಾಗಿರುತ್ತೆ, ಇಲ್ಲ ಅಂದ್ರೆ ಅನಾರೋಗ್ಯ ನಿಮಿತ್ತವಾಗಿ ಅವರು ಆಸ್ಪತ್ರೆ ಸೇರ್ಬೇಕಾಗುತ್ತೆ, ಅಥವಾ ಒಂದು ವೇಳೆ ಏನಾದರೂ ಅವರ ಪರ ವಕೀಲರು ಒಂದು ಮೆಡಿಕಲ್ ರೀಸನ್ ಕೊಟ್ಟು ಏನಾದರೂ ಜಾಮೀನಿಗೆ ಅರ್ಜಿ ಹಾಕೊಂಡು ಅದು ಜಾಮೀನು ಪಡ್ಕೊಂಡಂತ ವೇಳೆ ಜಾಮೀನು ಸಿಗ್ಬೋದು. ಎಲ್ಲೋ ಒಂದು ರೀತಿ ನಾಳೆ ಒಂದು ರೀತಿ ಮುರುಘಾ ಶರಣರ ಪಾಲಿಗೆ ನಿರ್ಣಾಯಕ ದಿನ ಆಗಲಿದೆ ಅಂತಾನೆ ಹೇಳ್ಬೋದು ಪೃಥ್ವಿ. ಓಕೆ, ಥ್ಯಾಂಕ್ ಯು ಮಂಜು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ಸೈಡ್ ಸ್ಟೋರಿ ನೋಡ್ತಾ ಇರಿ ನ್ಯೂಸ್ 18 ಕನ್ನಡ. ಜಾಲ ನಮ್ಮದು, ಬಲ ನಿಮ್ಮದು.